ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮಲ್ಟಿಗ್ರೇನ್ ದೋಸೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಸುಲಭ ಆಗಿದೆ. ಹಾಗೆ ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಡಯಾಬಿಟೀಸ್ ಏನೇ ಪ್ರಾಬ್ಲಮ್ಸ್ ಇರಲಿ ಅದು ಇದರಿಂದ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆ ತಗೊಳ್ಳಿ. ಅದಕ್ಕೆ 1 ಕಪ್ ಆಗುವಷ್ಟು ಹೆಸರುಬೇಳೆನ ಹಾಕ್ಕೊಳ್ಳಿ. ಹಾಗೆ ಅದೇ ಕಪ್ಪಲ್ಲೇ 1 ಕಪ್ ಆಗುವಷ್ಟು ಉದ್ದಿನಬೇಳೆನೂ ತಗೊಳ್ಳಿ. ಹಾಗೆ ಅದೇ ಕಪ್ಪಲ್ಲಿ 1 ಕಪ್ಪು ಕಡಲೆಬೇಳೆನ ಹಾಕ್ಕೊಳ್ಳಿ. ಹಾಗೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಶೇಂಗಾ ಬೀಜನ ತಗೊಳ್ಳಿ. ಹಾಗೆ 1 ಕಪ್ಪು ಅದೇ ಕಪ್ಪಲ್ಲಿ 1 ಕಪ್ಪು ಅಕ್ಕಿ ತಗೊಳ್ಳಿ. ರೇಷನ್ ಅಕ್ಕಿನೂ ನೀವು ತಗೋಬೋದು. ಹಾಗೆ ಯಾವ ಅಕ್ಕಿನೂ ಆಗುತ್ತೆ. ಬೆಳ್ತಿಗೆ ಅಕ್ಕಿ ತಗೊಳ್ಳಿ ಒಟ್ಟಾರೆ. ಹಾಗೆ 1 ಚಮಚದಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ. ಸೊ ಇದು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಚೆನ್ನಾಗಿ 1-2 ಸರ್ತಿ ಚೆನ್ನಾಗಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಎಷ್ಟು ಬೇಕೋ ನೀರು ಅಷ್ಟು ನೆನೆಯೋದಕ್ಕೆ ಹಾಕಬೇಡಿ. 1 ಗಂಟೆ ಅಷ್ಟೊತ್ತಿಗೆ ನೆನೆಯೋದಕ್ಕೆ ಬಿಟ್ಬಿಡಿ. 1 ಗಂಟೆ ನೆನೆದ ಮೇಲೆ ಅಕ್ಕಿ ಬೇಳೆಗಳು ಎಲ್ಲನೂ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೀವು ದೋಸೆ ಹಿಟ್ಟಿಗೆ ನಾವು ನಾರ್ಮಲಾಗಿ ದೋಸೆ ಹಿಟ್ಟಿಗೆ ಹೇಗೆ ಕಡಿದ್ಕೊಳ್ತೀವೋ ಹಾಗೆಯೇ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳುವೂ ಅಲ್ಲ. ದೋಸೆ ಹಿಟ್ಟು ಬರುತ್ತಲ್ಲ ಆ ನಟ್ಟಿಗೆ ತಗೊಳ್ಳಿ. ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಹಾಗೆ ಚೆನ್ನಾಗಿ ಉಪ್ಪು ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. 1 ಸರ್ತಿ ಚೆನ್ನಾಗಿ ಉಪ್ಪೆಲ್ಲ ಕಲಸ್ಮೇಲೆ ಅದನ್ನು ಇಟ್ಬಿಡಿ. ಹಾಗೆ ನಾಳೆ ತೆಗೆದು ನೋಡಿದಾಗ ಅದು ಸ್ವಲ್ಪ ಉಬ್ಬಿರುತ್ತೆ. ಹಾಗೆ ಮರುದಿನ ಅದನ್ನು ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಳಿ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಹುಳಿ ಬಂದಿರುತ್ತೆ. ಸೊ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ಒಂದು ಕಾವಲಿನ ಕಾಯಿಸೋಕ್ಕೆ ಇಟ್ಬಿಟ್ಟು ಬಿಸಿ ಆದ ನಂತರ ಅದಕ್ಕೆ ಒಂದೊಂದು ಸೌಟು ಹಾಕಿ ದೋಸೆನ ಹುಯ್ಯಿರಿ. ಚೆನ್ನಾಗಿ ದೋಸೆನ ನೀಟಾಗಿ ಹುಯ್ಯಿರಿ, ಚೆನ್ನಾಗಿರುತ್ತೆ. ಸೊ ಇದಕ್ಕೆ ತುಪ್ಪನೂ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು. ಹಾಕಿ ದೋಸೆ ಕಾದಿದೆ ಅನ್ನೋವಾಗ ಅದನ್ನೊಂದು ಸರ್ತಿ ಮಗ್ಚಿ ಹಾಕ್ಕೊಳ್ಳಿ. ಮಗ್ಚಿ ಸ್ವಲ್ಪ ಹೊತ್ತು ಸಾಕು, ಬೇಯುತ್ತೆ ಬೇಗ. ಹಾಗೆ ದೋಸೆನ ತೆಗೆದು ಚಟ್ನಿ ಅಥವಾ ನಾನ್ ವೆಜ್ಜಲ್ಲೂ ತಿನ್ಬೋದು, ಚೆನ್ನಾಗಿರುತ್ತೆ. ಈ ದೋಸೆ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಡ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.